तेजु नोड़े अण्डोस्कर जैल सेरकोतनी अंतने माय नोड़े अनदे बदकल अंता इवि बेरे डौट शुरुआत केस आगोयतु ಯಾವಾಗಲೂ ಧೀರಜ್ರ ಜೊತೆನೇ ಇರ್ತಿದ್ರಿ ಅಲ್ವಾ ನಿಮಗೆ ಏನಾದರೂ ಗೊತ್ತಾ ಅವತ್ತು ಏನಾಯ್ತು ಅಂತ ನಿಜವಾಗ್ಲೂ ಧೀರಜ್ ಅವರ ಆಕ್ಸಿಡೆಂಟ್ ಮಾಡಿದ್ರ ಅಥವಾ ಇದೆಲ್ಲ ನಿಮ್ಮ ಪ್ಲಾನ್ ಒಂದು ವರ್ಷದ ಹಿಂದೆ ನಡೆದು ಹೋಗಿದ್ದ ಆಕ್ಸಿಡೆಂಟ್ ಕೇಸ್ ಇದ್ದಕ್ಕಿದ್ದಾಗೆ ಇಷ್ಟೊಂದು ಸೀರಿಯಸ್ ಆಗೋಯ್ತು ನನಗೂ ಅದೇ ಗೊತ್ತಾಗ್ತಿಲ್ಲಮ್ಮ ನನಗೇನೋ ಇದರಲ್ಲಿ ನಿಮ್ಮ ಕೈವಾಡನೇ ಇದೆ ಅಂತ ಅನಿಸ್ತಾ ಇದೆ धीरज और निम् टारगेट आगिद्रु तेजस्वी और मध्य बंद्रा केसु तेजस्वी और कड़े तिरुगिबिट्टिदे ओद्दाड्तिरोदक्कू अदे कारण अल्वा मत्ते शुरु माड्कोंबिट्टिया निन्न पत्तेदारी केलसन हुच्चुच्चनागि एनेनो कल्पने माड्कोळ्ळोदन्न बिट्बिडु हागिद मेले अपराध माडिरोदु धीरज और आगिरोद्रिंद धीरज और अरेस्ट आगोदे न्याय धीरजे जैलिगे होगबेकु अन्नो अर्थदल्लि ನೀವ್ಯಾಕ್ ಮಾತಾಡಿದ್ರಿ ಅಂದ್ರೆ ಧೀರಜ್ ಅವರನ್ನ ಜೈಲಿಗೆ ಹಾಕಿಸೋದು ನಿಮ್ಮ ಉದ್ದೇಶ ಆಗಿತ್ತು ಇದೆಲ್ಲ ನಿಮ್ಮದೇ ಪ್ಲಾನ್ ನೀವು ಇನ್ನು ಧೀರಜ್ ಅವರನ್ನ ಟಾರ್ಗೆಟ್ ಮಾಡೋದು ಬಿಟ್ಟಿಲ್ವಾ ನಾನು ಯಾಕೆ ಅವನನ್ನ ಟಾರ್ಗೆಟ್ ಮಾಡ್ಲಿ ಅವನು ನನ್ನ ಮಗ ಇದ್ದ ಹಾಗೆ ಎಲ್ಲ ನಾಟಕ ನಿಮ್ಮದು ಮಾಯನ್ ಜೊತೆ ಧೀರಜ್ ಅವರ ಮದುವೆ ಅಂದಾಗ ಅವರು ಪರವಾಗಿದ್ರಿ ಈಗ ತೇಜಸ್ವಿ ಅವರ ಜೊತೆ ಮಾಯನ್ ಮದುವೆ ಆಗ್ತಿದ್ಯಲ್ಲ ಅದಕ್ಕೆ ಮತ್ತೆ ಧೀರಜ್ ಅವರ ಮೇಲೆ ವಿಷ ಕಾರ್ತಿದ್ದೀರಾ और कते मुक्सो के ट्राई मारती दिरा ये ना माय दो इष्टन दो डेलिंदा बंतो अदे कने अ कोऑपरेटिव सोसाइटी लोन घाकी तला आ दुड्डु पावनी ऐद लक्ष इदे इदरले एमएलए जयप्रकाश अवर हेसरल्ली फेक लेटर कोट्या आमेल जयप्रकाश बीक्ति अंत गोत्तादमेले मर्यादेने चेंज आगोयतु कणे काफी एन केळ्तिया कूल ड्रिंक्स एन केळ्तिया ನೀನೇನೆ ಹೇಳೆ ಪಾವನಿ ಆ ದೇವರು ನಮಗೆ ಬಡತನ ಕೊಟ್ಟಿದ್ರು ಒಂದತರ ಸ್ಟೇಟಸ್ ಕೊಟ್ಟಿದಾನೆ ಕಣೆ ನಮ್ಮ ಶ್ರಾವಣಿ ಆ ಮನೆ ಸೊಸೆ ಆಗಿ ಹೋದ್ಮೇಲೆ ಒಂದತರ ಗತ್ತು ಬಂದ್ಬಿಡ್ತು ಕಣೆ ನಮಗೆ ಬಡ್ಡಿ ಎಷ್ಟಮ್ಮ ಅದನ್ನ ಯಾಕೆ ಹೇಳ್ತೀಯಾ 3% ಕಣೆ ಥೋ ಬ್ಯಾಂಕ್ ಗಳಲ್ಲಿ ತಗೊಂಡಿದ್ದಿದ್ರೆ ಇಷ್ಟೊಂದು ಆಗ್ತಾ ಇರಲಿಲ್ಲ ಆದ್ರೆ ಏನು ಮಾಡೋದು ಇಷ್ಟೆಲ್ಲ ದುಡ್ಡು ಬೇಕಾಗಿತ್ತಲ್ಲ ಅದಕ್ಕೆ ಇದೆ ಸರಿ ಅಂದ್ರೆ ತಿಂಗಳಿಗೆ 15,000 ಬಡ್ಡಿನ हेगम कट्तिया इन ग्यारंटी ऐन प्रॉब्लम मार्कोंतिया अच्छो नारायण अल्वे तिंगल गट्ले साल इटकोंडु बड्डी कट्टोदक्के नन याव कर्मने इष्टक्कु ना साल माड्ता इरोदु ऊटिगो गोवागो होगि मजा माडोदक्के अन्कोंडिद्या येनु बिजनेस के अंत साल माडिदिनप्प इन एरडे दिनदल्लि एल्ल सालनु तीरिस्बिड्तीनि नोडे निन् मध्यमध्ये नन सुम्मने मातड्सार बेड लेक्क एल्ल तप्पु होग्तदे नोडले मुख मुख नोड़ता धीरज और ओळग होद्रे एमएलए टिकेट निमगे सिगुत्ते अन्नो आसेयिंद ताने नीवु इष्टेल्ल माड्तिरोदु श्रावणी नीनु तप्पु तिळ्कोंडिद्दीयम्म ननगे अवन मेले याव कोपनू इल्ल याव द्वेषनू इल्ल हीगिरबेकाद्रे नानु याके टार्गेट माड्लि हेळु हागिद मेले धीरज और अरेस्ट आद्रे ओके अन्नो अर्थदल्लि माताड्द्रल्ल अदक्के कारण एनु अंत देनु इल्लम्म
धीरज तेज इबू नन मक्लिदे अदरलू माया गंड आगोन अंदमे स्वल्प कन्सर्न इतलवा तपा गोतलू शिक्षे आगे बयसो तपे हत जन अपराधी शिक्षे आगदे पर्वा निरपराधी अदरलू नम तेजन निरपराधी शिक्षे आगबार्ते अस्े सुबू बिड़ इे निज कण्म आगे निम् मग मेल प्रमाण मे नि मग मेल आने धीरज ना टारगेट अंत आव ना नम्ती सैलेंट आगदीर अर्थ धीरज और टारगेट मातिरोदे गंड सत् मेलो और नेनपल्ले बदकती अतीर और मेल निम्ग निजवागलू प्रीति निम् मांगल्यद मेले निम्ग निजवागलू गौरव इद्रे मांगल्य मुट्कोंडु हेळि नीव धीरज अवरन्न टारगेट मार्तिल्ल अंत हौदु कणे नाने मार्सिद्दु अवनन्न राजकीयवागि मुगिसबेकु अंत नाने एल्ल प्लान माडिद्दु एनु इवाग पाप अवरु ईगागले पेशेंट आगिद्दारे मनेयवरिंद दूर इद्दु बुद्धि कळ्कोंडु अज्ञातवासदल्लि कष्टपट्टिद्दारे पाप ईगवरेनु गोत्तिल्लदिरो पुट्टु मगु और मेले याक निम्म कोप मगु अल्ल नन्न पालिनि यम अवनु ईगागले धीरज हुषारागिद्दाने अन्नो सत्य इवरिगेल्ल गोत्ताद्रे समस्येन नाने इन्वैट माड्कोंडु हागे ಮಾತಾಡಿಯತ್ತೆ ಧೀರಜ್ ಹುಷಾರ್ ಆದ್ಮೇಲೆ ಎಲ್ಲಿ ನನ್ನ ರಹಸ್ಯನ ಬಯಲ್ ಮಾಡ್ತಾನೋ ಅನ್ನೋ ಭಯ ನನಗೆ ಅದಕ್ಕೆ ಅವನು ಹುಷಾರ್ ಆಗ್ತಿದ್ದ ಹಾಗೆ ಜೈಲ್ ಸೇರ್ಕೊಳ್ಳೋ ಹಾಗೆ ಮಾಡ್ತಾ ಇದೀನಿ ಅವನು ಏನಾದರೂ ಜೈಲ್ ಸೇರ್ಕೊಂಡ್ರೆ ನಾನ್ ಸೇಫ್ ಅಯ್ಯೋ ನಾರಾಯಣ ಈ ದೂರ್ವಾಸ್ ಮುನಿ ಇವಾಗಲೇ ಬರಬೇಕಾಗಿತ್ತಾ अयो नारायण नान व्यवहार कई हाकली इष्टको नंबर इष्टेल दुड यार कोड्तार फ्रेंड सावित्रा मंदुरी ಒಬ್ಳೆ ಇಷ್ಟು ದುಡ್ಡು ತಗೊಂಡು ಹೋಗೋದಕ್ಕೆ ಭಯ ಅಂತ ಇಲ್ಲಿ ಬಂದು ಇಟ್ಟು ಹೋಗಿದಾಳೆ ನಾಳೆ ನಾವಿಬ್ರು ಒಟ್ಟಿಗೆ ತಗೊಂಡು ಹೋಗ್ತೀವಿ ಹಾ ಅಲ್ವೇ ನನ್ನೆ ಮೊನ್ನೆ ವರೆಗೂ ನಾಯಿಗಳ ತರ ಕಚ್ಚಾಡ್ತಾ ಇದ್ರಿ ನೀವಿಬ್ರು ಈಗ ಅವರಿಗೆ ಎಲ್ಲಿಂದ ಬಂತು ಇಷ್ಟೊಂದು ನಂಬಿಕೆ ನಿಮಗೆ ಲಕ್ಷಾಂತರ ಕೊಡಷ್ಟು ಅಯ್ಯೋ ಏನೋ ಫ್ರೆಂಡ್ಸ್ ಅಂದಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತಪ್ಪ ಹಾಗಂತ ನಾವೇನ್ ಸ್ನೇಹನ ಕಳ್ಕೊಂಡು ಬಿಡ್ತೀವಾ ನಾವು ಹೆಂಗಸರು ಹಾಗೆ ರೀ ಅಷ್ಟು ಸುಲಭವಾಗಿ ಒಬ್ರನ್ನೊಬ್ರು ಬಿಟ್ಕೊಡೋದಿಲ್ಲ ಗೊತ್ತಾ ಹಾ ನೋಡಿದೀನಿ ಅದಕ್ಕೆ ಮನೆ ಹತ್ರ ಬಂದು ರಮಾದೇವಿ ಗೊತ್ತಾಗಂಗೆ ಗಲಾಟೆ ಮಾಡಿದ್ದವಳು ಅಯ್ಯೋ ಅದನ್ನೆಲ್ಲ ನಾನು ಅವತ್ತೇ ಸರಿ ಮಾಡಿದ್ನಲ್ಲ ರೀ ಮತ್ತೆ ಯಾಕ ಅದನ್ನೇ ಹಳೆದನೆ ಮಾತಾಡ್ತೀರಾ ಏ ಪಾವನಿ ಈ ದುಡ್ಡನ್ನ ಎತ್ತುಕೊಂಡು ಹೋಗಿ ಒಳಗಡೆ ಇಡೆ ಸಾವಿತ್ರಮ್ಮ ಬಂದಮೇಲೆ ಒಟ್ಟಿಗೆ ತಗೊಂಡು ಹೋಗ್ತೀವಿ ಹ ಇಲ್ಲ ಕಣೆ ನನಗೆ ಯಾಕೋ ನಿನ್ನ ಮೇಲೆ ಅನುಮಾನ ಬರ್ತಾ ಇದೆ ಏಯ್ ಮತ್ತೆ ಗುಟ್ ಗುಟ್ಟಾಗಿ ಏನಾರ ವ್ಯವಹಾರ ಗಿವಹಾರ ಅಂತ ಕೈ ಹಾಕಿದೆ ಏನೋ ಬಗಳೇ ಅಯ್ಯೋ ನಾರಾಯಣ ನಿಮಗೆ ಯಾವಾಗಲೂ ನನ್ನ ಮೇಲೆ ಅನುಮಾನನೇ ರೀ ನನ್ನ ಪವರ್ ಏನು ಅಂತ ನಿಮಗೆ ಇನ್ನೂ ಗೊತ್ತಿಲ್ಲ ಒಂದ ಎರಡು ದಿನ ತಡ್ಕೊಳ್ಳಿ ಆಮೇಲೆ ನನ್ನ ಕೆಪಾಸಿಟಿ ಏನು ಅಂತ ನಿಮಗೆ ಗೊತ್ತಾಗುತ್ತೆ ಹಾ ತೋರಿಸ್ತೀಯಾ ಎರಡು ದಿನದಲ್ಲಿ ಮನೆ ಹಾಳ ಮಾಡಿಬಿಡ್ತೀಯಾ ಅದೊಂದೇ ಕೆಪಾಸಿಟಿ ಕಂಡ ಇಂದ ಇದೆ ಆಗೋಯ್ತು ನನ್ನ ಹಣೆ ಪರ ಕರ್ಮ ಸತ್ಯ ತೊಲುಕ್ತು ಪ್ರಾಣಿ ಲೆಕ್ಕ ತಪ್ಪೋಯ್ತಲ್ವನೇ ಅಭಿ ನಾನು ಎಷ್ಟು ಗೋಳಿಕೊಂಡ್ರು ನಾನು ಬರಬೇಡ ಅಂತ ಹೇಳಿದ್ರು ಬಂದು ನನ್ನ ಮಾನ ಕಾಪಾಡ್ದ
ಈ ರಾಹುಲ್ ಎಷ್ಟು ಕೆಟ್ಟ ಹುಳ ಛೆ ನಾನು ಎಷ್ಟು ಪ್ರಯತ್ನ ಪಟ್ಟರೂ ಇನ್ಸಿಡೆಂಟ್ ನ ಮರೆಯಕ್ಕೆ ಆಗ್ತಿಲ್ಲ ಅಣ್ಣಂಗೂ ಶ್ರಾವಣಿಗೂ ಲವ್ವೇ ಇಲ್ಲ ಏನ್ ಮಾಡ್ಬಿಟ್ಟೆ ನಾನು ಮತ್ತೆ ನಮ್ಮನೆ ಸೀಕ್ರೆಟ್ ಎಲ್ಲ ಬಿಟ್ಕೊಟ್ಬಿಟ್ಟಿದ್ದೀನಿ ಅಪ್ಪನ ಪೊಲಿಟಿಕಲ್ ಸೀಕ್ರೆಟ್ ಕೂಡ ಬಿಟ್ಕೊಟ್ಟಿದ್ದೀನಿ ಏನೇನೋ ಮಾತಾಡ್ಬಿಟ್ಟಿದ್ದೀನಿ ಇದೆಲ್ಲ ಹೊರಗಡೆ ಬಯಲಾದ್ರೆ ಎಮ್ಮೆಲೆ ಜೈಪ್ರಕಾಶ್ ಮಗಳು ಇಂತಳು ಅಂತ ಗೊತ್ತಾದ್ರೆ ತೇಜು ಶ್ರಾವಣಿ ಡಿವೋರ್ಸ್ ವಿಷಯನು ಹೇಳಿಬಿಟ್ಟಿದ್ದೀನಿ ಇದೆಲ್ಲ ಅಪ್ಪನ ಗೊತ್ತಾದ್ರೆ ಅಪ್ಪ ಬದುಕಿರೋದೇ ಇಲ್ಲ ಎದೆ ಹೊಡ್ಕೊಂಡು ಎಂತ ಕೆಲಸ ಮಾಡ್ಬಿಟ್ಟೆ ನಾನು ಈಗ ಯಾರ ಹತ್ರ ಹೇಳಲಿ ಅತ್ತೆ ಹತ್ರ ಹೇಳಲ ಅಣ್ಣನ ಹತ್ರ ಯಾವ ಮುಖ ಇಟ್ಕೊಂಡು ಹೇಳಲಿ ಛೆ ಆ ಶ್ರಾವಣಿ ನನ್ನನ್ನು ಬಿಡೋ ಹಾಗೆ ಕಾಣ್ತಿಲ್ಲ ನನ್ನ ಹತ್ರ ಎಲ್ಲ ಬಾಯಿ ಬಿಡಿಸ್ಬಿಟ್ಲು ಅವಳ ವಿಷಯನ ಯಾರ ಹತ್ರ ಆದ್ರೆ ಹೇಳ್ಬಿಟ್ರೆ ಏನು ನೀವೇನೆಲ್ಲ ಪ್ಲಾನ್ ಮಾಡಿ ಧೀರಜ್ ಅವರನ್ನ ಸಿಕಾಕ್ಸೋಕ್ ನೋಡಿದ್ರೋ ಆ ಪ್ಲಾನ್ ಇಂದ ಈಗ ನನ್ನ ಗಂಡ ಸಿಕಾಕೊಂಡಿದ್ದಾರೆ ನೀವೀಗ ಏನು ಮಾಡ್ತಿರೋ ನನಗೆ ಗೊತ್ತಿಲ್ಲ ನನ್ನ ಗಂಡ ಈ ಕೇಸಿಂದ ಬಚಾವಾಗಬೇಕು ನನ್ನ ಗಂಡ ಅಷ್ಟೇ ಅಲ್ಲ ಧೀರಜ್ ಅವರಿಗೂ ಈ ಕೇಸಿಂದ ಬಿಡುಗಡೆ ಸಿಗಬೇಕು ಅದೆಲ್ಲ ನಿನಗೆ ಯಾಕೆ ಮನೆ ಬಿಟ್ಟು ಹೋಗೋಳ್ ನೀನು ಈ ಮನೆ ಉಸಾಬರಿ ಬಿಟ್ಟು ಸುಮ್ಮನೆ ನಿನ್ನ ಪಾಡಿಗೆ ನೀನು ಹೋಗೋದನ್ನ ಕಲಿ ನೋಡಿ ಅತ್ತೆ ನಾನು ಕಡೆ ಸಲ ಕೇಳ್ತಾ ಇದ್ದೀನಿ ಅವ್ರನ್ನ ಈ ಕೇಸಿಂದ ಬಚಾವ್ ಮಾಡಿಸ್ತೀರೋ ಇಲ್ವೋ ಮಾಡಲ್ಲ ಅಂದ್ರೆ ಏನೇ ಮಾಡ್ತೀಯ ಧೀರಜ್ನ ಸಿಕ್ಕಾಕ್ಸಕ್ ಮಾಡಿದ್ದು ನಾನೇ ಅಂತ ನಮ್ಮ ಅಣ್ಣನ ಹತ್ರ ಹೇಳ್ತೀಯ ಹೋದ ಸಲ ಸತ್ಯ ಹೇಳಕ್ ಹೋದಾಗ ನಿನ್ ಪರಿಸ್ಥಿತಿ ಏನಾಯ್ತು ಅಂತ ನೆನ್ಪಿದ್ಯಾ ಯಾರೋ ಯಾಕೆ ನಿನ್ ಗಂಡನೇ ನಿನ್ ಸಪೋರ್ಟಿಗೆ ಬರ್ಲಿಲ್ಲ ಈಗಲೂ ಹಾಗೆ ಆಗೋದು ಆ ಧೈರ್ಯ ಇರೋದಿಕ್ಕೆ ನಿನ್ನ ಹತ್ರ ಎಲ್ಲ ಸತ್ಯ ಹೇಳಿದ್ ನಾನು ಅದ್ ನನಗೆ ಚೆನ್ನಾಗಿ ಗೊತ್ತು ಅತ್ತೆ ಅವ್ರು ನಿಮ್ಮ ಇಟ್ಟಿರೋ ನಂಬಿಕೆನೆ ನಿಮಗೆ ರಕ್ಷಾ ಕವಚ ಆದ್ರೆ ನನ್ನ ನಿರ್ಧಾರನೆ ಬೇರೆ ಇದೆ ನಾನು ಹೇಳ್ದಾಗೆ ನೀವು ಅವ್ರನ್ನ ಬಚಾವ್ ಮಾಡಲಿಲ್ಲ ಅಂದ್ರೆ ನಾನು ನನ್ನ ಗಂಡನಿಂದ ದೂರನೂ ಆಗಲ್ಲ ಅವ್ರಿಗೆ ಡಿವೋರ್ಸು ಕೊಡಲ್ಲ ಅಷ್ಟೇ ಅಲ್ಲ ಯಾವುದೇ ಕಾರಣಕ್ಕೂ ಈ ಮನೆಯಿಂದ ಆಚೆ ಕಾಲು ಇಡಲ್ಲ ಅದೇನು ಮಾಡ್ಕೊಳ್ತಿರೋ ಮಾಡ್ಕೊಳ್ಳಿ ಅದು ಎಷ್ಟೇ ಕಷ್ಟ ಬಂದರೂ ನಾನು ನನ್ನ ಗಂಡನ ಜೊತೆನೇ ನಿಲ್ತೀನಿ ನನ್ನ ಗಂಡನ ಪರವಾಗಿ ಹೋರಾಟನೂ ಮಾಡ್ತೀನಿ ನಾನು ಅವ್ರ ಜೊತೆಯಲ್ಲಿದ್ದರೆ ನನ್ನ ಗಂಡ ನಿಮ್ಮ ಮಗಳಿಗೆ ಸಿಗಲ್ಲ ನೆನಪಿರಲಿ ನಾನು ನನ್ನ ಗಂಡನ ಬಿಟ್ಟು ಹೋಗೋ ನಿರ್ಧಾರ ಮಾಡಿದ್ದೆ ಅವ್ರು ಚೆನ್ನಾಗಿರಲಿ ಅಂತ ಆದರೆ ಈಗ ನಿಮ್ಮಿಂದಾನೇ ಅವ್ರಿಗೆ ತೊಂದರೆ ಆಗ್ತಿದೆ ಅಂದರೆ ಬಿಟ್ಟು ಹೋಗೋ ಮಾತೇ ಇಲ್ಲ ಅವ್ರ ಹೆಂಡತಿಯಾಗಿ ಇಲ್ಲೇ ಇದ್ದು ನಿಮ್ಮ ಬಂಡವಾಳನ ಬಯಲು ಮಾಡ್ತೀನಿ ನಿಮ್ಮ ಮುಖವಾಡ ಕಳಿಸಿ ನಿಮ್ಮ ಯೋಗ್ಯತೆ ಏನು ಅಂತ ಎಲ್ರಿಗೂ ಅರ್ಥ ಮಾಡಿಸ್ತೀನಿ ಧೀರಜ್ ಅವ್ರು ಒಳಗೆ ಹೋಗೋದು ಮುಖ್ಯನಾ ಅಥವಾ ನಿಮ್ಮ ಮಗಳ ಜೀವನ ಮುಖ್ಯನಾ ನೀವೇ ಯೋಚನೆ ಮಾಡಿ ಹಂಗೂ ನಿಮಗೆ ನಿಮ್ಮ ದ್ವೇಷನೇ ಗೆಲ್ಲಬೇಕು ಅನ್ನೋದಾದರೆ ಗೆಲ್ಲಿ ಆದರೆ ನಿಮ್ಮ ಮಗಳ ಜೀವನ ಹಾಳಾಗೋಕ್ಕೆ ನೀವೇ ಕಾರಣ ಆಗ್ತೀರಿ ಆಮೇಲೆ ನನ್ನ ಬ್ಲೇಮ್ ಮಾಡಬೇಡಿ ನಿಮಗೆ ನಿಮ್ಮ ಮಗಳ ಜೀವನ ಮುಖ್ಯನೋ ಇಲ್ವೋ ನನಗೆ ಗೊತ್ತಿಲ್ಲ ಆದರೆ ನನಗೆ ನನ್ನ ಗಂಡನ ಸಂತೋಷ ಈ ಮನೆಯವ್ರ ಸಂತೋಷನೇ ಮುಖ್ಯ ಅದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಇಲ್ಲೇ ಇದ್ದು ನನ್ನ ಗಂಡನ್ನ ಈ ಮನೆಯವ್ರನ್ನ ರಕ್ಷಣೆ ಮಾಡಿಕೊಂಡು ನಿಮ್ಮ ಕೆಟ್ಟ ಬುದ್ಧಿನ ಬಯಲಿಗೆಳಿತೀನಿ ಈ ವಿಗ್ರಹದವನ್ನೆಲ್ಲ ಹೋದ ಇಷ್ಟೊತ್ತಾದ್ರೂ ಇನ್ನೂ ಬಂದೇ ಇಲ್ಲ ನೋಡೆ ಪಾವನಿ ಅಪ್ಪ ನಾರಾಯಣ ಇವ್ರು ಬರೋ ಅಷ್ಟರಲ್ಲಿ ಅವ್ನು ಬಂದು ಹೋಗ್ಬಿಟ್ರೆ ಸಾಕಪ್ಪ
ಇಲ್ಲದೆ ಹೋದ್ರೆ ಆ ದೂರ್ವಾಸ ಮನಿ ಕೇಳೋ ಪ್ರಶ್ನೆಗಳಿಗೆ ನನ್ನ ಕೈಲಿ ಉತ್ತರ ಕೊಡಕಾಗಲ್ಲ. ನಮಸ್ತೆ ಮೇಡಂ. ಅರೆ ಶೆಟ್ರೆ ಬನ್ನಿ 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 ಕೂತ್ಕೊಳ್ಳಿ. ನಿಮಗೆ 100 ವರ್ಷ ಆಯಸ್ಸು ನೋಡಿ, ನಾನು ನೆನೆಸ್ಕೊಂಡಿದ ತಕ್ಷಣ ಬಂದ್ಬಿಟ್ರಿ. ನಿಮ್ಮಂತರು ಇರೋರಗೋ ನಮಗೆ ಆಯಸ್ಸು ಗಟ್ಟಿನೇ ಇರುತ್ತೆ ಬಿಡಿ. ವಿಗ್ರಹ ತಂದಿದ್ದೀರಾ? ಪ್ರತಿ ಸಲ ವಿಗ್ರಹ ತರ್ತಾನೆ ಇದೀನಿ. ನೀವು ದುಡ್ಡು ರೆಡಿ ಮಾಡ್ಕೋಬೇಕಲ್ಲ. ಅಯ್ಯೋ ಶೆಟ್ರೆ, ಈಗ ದುಡ್ಡು ರೆಡಿ ಮಾಡ್ಕೊಂಡೆ ನಿಮ್ಮನ್ನ ಕರೆದಿರೋದು. ತಗೊಳ್ಳಿ, ಇದರಲ್ಲಿ 5 ಲಕ್ಷ ಇದೆ, ಬೇಕಿದ್ರೆ ಎಣಿಸ್ಕೊಳ್ಳಿ. ಬೇಡ ಬಿಡಿ, ನೀವು ಕೊಟ್ಟರು ದುಡ್ಡನ್ನ ನಾನು ಎಣಿಸಿದ್ರೆ ಅದು ನಾನು ನಿಮಗೆ ಮಾಡೋ ಅವಮಾನ. ನಿಮ್ಮ ಮೇಲೆ ನನಗೆ ಅಷ್ಟು ನಂಬಿಕೆ. ಅಯ್ಯೋ ಬಿಡಿ ಶೆಟ್ರೆ, ನೀವು ಬರಿ ಬಾಯಿ ಮಾತಲ್ಲಿ ನಂಬಿಕೆ ಅಂತ ಹೇಳ್ತಾ ಇದೀರಾ? ಅದೇ ನಂಬಿಕೆ ಇಟ್ಕೊಂಡು ಸಾಲದ ಮೇಲೆ ವಿಗ್ರಹ ಕೊಟ್ಟಿದ್ದಿದ್ರೆ ನಾನು ಸೊಸೈಟಿಲಿ ಲೋನ್ ಮಾಡೋ ತಪ್ಪತಾಯ್ತು. ನಾವು ಕಟ್ಸಿದ ಬಾವಿ ಅಂತ ನಾವೇ. ಅಯ್ಯೋ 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 ಅಯ್ಯೋ, ಎಷ್ಟು ಮುದ್ದಾಗಿದ್ದಾಳೆ, ನನ್ನ ದೃಷ್ಟಿನೇ ತಾಕತ್ತೆ. ಈ ಸುಂದರಿಗೆ ಏನಾದರೂ ಒಂದು ಹೆಸರು ಇಡಬೇಕಲ್ಲ, ಏನಿಡ್ಲಿ? ಹಾಂ, ಭಾಗ್ಯದಾತೆ. ಅದೃಷ್ಟ ಲಕ್ಷ್ಮಿ ಬೇಡ. ಕುಬೇರಪ್ಪನ ಸೊಸೆ ಸಾಹುಕಾತಿ. ನನ್ನ ಕಷ್ಟದಲ್ಲಿ ಆಪದ್ ಬಾಂಧವಿ ತರ ಬಂದಿರೋ ಸಾಹುಕಾತಿ ಆಪದ್ ಬಾಂಧವಿ. ಆ ಚೆನ್ನಾಗಿದೆ ಅಲ್ಲ, ಇನ್ಮೇಲೆ ನಿನ್ಗೆ ಹಾಗೆ ಕರೀತೀನಿ. ಅಪ್ಪ ನಾರಾಯಣ, ಇವತ್ತಿನಿಂದ ನನ್ನ ಎಲ್ಲ ಕಷ್ಟಗಳಿಗೆ ಮುಕ್ತ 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 ಮುಕ್ತ. ಹಿಂಸೆ ಆದರೂ ಪರವಾಗಿಲ್ಲ, ನಾನು ನಿಮಗೆ ಕ್ಲೋಸ್ ಆಗಿರೋ ಥರ ಬಿಹೇವ್ ಮಾಡಬೇಕು. ಆಗಲೇ ಜಯಂತಿ ಅತ್ತೆಗೆ ಅದ್ರ ಬಿಸಿ ತಟ್ಟೋದು, ಅವ್ರು ನಿಮ್ಮನ್ನ ಈ ಕೇಸಿಂದ ಆಚೆ ತರೋ ಡಿಸಿಷನ್ಗೆ ಬರೋದು. ತಿಂಡಿ ಚೆನ್ನಾಗಿದೆಯಾ? ನಾನು ಈ ಮನೆಯಿಂದ ಹೋದ್ಮೇಲೆ ನೀವು ನನ್ನ ಕೈ ರುಚಿನ ಮಿಸ್ ಮಾಡ್ಕೊಳ್ತೀರಾ? ಏನ್ ಮರೆತ್ರು ಮಸಾಲ ರೊಟ್ಟಿನಂತೂ ಮರೆಯಲ್ಲ. ನಾವು ಒಟ್ಟಿಗೆ ಸೇರಿ ಚಟ್ನಿ ಮಾಡೋದಲ್ಲ, ಅದನ್ನಂತೂ ಮರೆಯದೇ ಇಲ್ಲ. ಅದು ಎಂತ ರುಚಿ! ನಾನು ನಿನ್ನ ಕ್ರೆಡಿಟ್ಸ್ ಕೊಡ್ಲೇ ಇಲ್ಲ. ಅಥವಾ ಅವತ್ ನಾನು ಮಾಡಿದ ಚಿಕನ್ ಬಿರಿಯಾನಿ, ಚಿಕನ್ ಕಬಾಬ್, ಚಿಕನ್ ಸಾಂಬಾರ್ ಅದನ್ನೆಲ್ಲ ಈಗ ನೆನೆಸ್ಕೊಂಡು ಇವಾಗಲೇ ಎದ್ದೋಡ್ ಹೋಗ್ಬಿಡ್ತೀರಾ? ಕೈಯಾರ ನಿಮಗೆ ಕೈ ತುತ್ತು ತಿನ್ಸ್ಬೇಕು ಅಂತ ಅನ್ನಿಸ್ತಾ ಇದೆ, ತಿನ್ಸ್ಲ? ನಾನು ಇನ್ನು ಹೆಚ್ಚು ದಿನ ಈ ಮನೇಲಿ ಇರಲ್ಲ, ಇದು ನನ್ನ ಕಡೆ ಆಸೆ ಅಂತ ಅನ್ಕೊಳ್ಳಿ. ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಹರೆಯದಾರ ಮನೆ ಬಾಗಿಲ ತೆರೆಸಿದಳು, ಪ್ರೇಮದ ರಾಜ್ಯದ ಓಲಗ ನಡೆಸಿದಳು. ಅನುರಾಗ ಚೆಲ್ಲಿದನು ಹೃದಯಾನ ಗೆಲ್ಲಿದನು, ಅನುರಾಗ ಚೆಲ್ಲಿದನು ಹೃದಯ ಗೆಲ್ಲಿದನು, ಹರೆಯದಾರ ಮನೆ ಬಾಗಿಲ ತೆರೆಸಿದನು.
ಬಿಟ್ಟಿದನು.